ನಿಮ್ಮ ಬರುವಿಕೆನೇ ಕಾಯ್ತಿದ್ದೆ. ನೋಡಿ ಇಲ್ಲಿ ವಾತಾವರಣ ಎಷ್ಟೊಂದು ಚೆನ್ನಾಗಿದೆ. ಸೂರ್ಯಾಸ್ತದ ಸಮಯದಲ್ಲಿ ಕಾಗೆ ಕೋಗಿಲೆಗಳು ಕೂಡು ಸೇರುತ್ತೆ. ಸೂಸಿ ಬರುವ ಬಂಗಾಳಿಯ ರಭಸಕ್ಕೆ ಅರಳಿದ ಮಲ್ಲಿಗೆಯನ್ನು ತುಂಬಿ ಬಂದು ಕಚ್ಚುವಂತೆ ನವ ಪ್ರೇಮಿಗಳ ಸಮ್ಮಿಲನಕ್ಕೆ ಈ ಮಹಾಕೂಟ ಒಂದು ಪ್ರಶಾಂತವಾಗಿದೆ. ಅಲ್ಲದೆ ಈ ಸೃಷ್ಟಿ ಸೌಂದರ್ಯದ ಮಧ್ಯೆ ನಿಂತಿರುವ ವನದೇವತೆಯ ರೂಪ ರಾಶಿಯನ್ನು ನೋಡಿದವನ ಕಣ್ಣು ಕುಕ್ಕಿ ಮತ್ತೆ ಮೈ ಮರೆಯುತ್ತಾನೆ ನಿನ್ನ ಮೋಹದಲ್ಲಿ. ನೀವನ್ನುವಷ್ಟು ಸುಂದರಿಯಾಗಿದ್ದೇನೆ ನಾನು. ಸುಂದರಿ ಅಷ್ಟೇ ಅಲ್ಲ, ಸ್ವರ್ಗ ಲೋಕದ ಅಪ್ಪರಿಯನ್ನು ಸಹ ರಾಜ್ಯ ಮೈ ಮರೆತು ನಿಲ್ಲುತ್ತಾರೆ. ಏನೆಂದ ಅಂತೆಯೇ ಕಾಡುದಾರಿ ತೊಳೆದು ನಿನ್ನೆದುರಿಗೆ ಬಂದು ನಿಂತಿದ್ದೇನೆ. ಮೆಚ್ಚಿ ಬಂದವರಿಗೆ ಹೊಚ್ಚು ನಿನ್ನ ಪ್ರೇಮದ ಮುಸುಕನ್ನು. ಉದಾಹರಣೆಗೆ ನಾನು ನಿಮ್ಮನ್ನೊಂದು ಮಾತು ಕೇಳಿ ಧಾರಾಳವಾಗಿ ಕೇಳು. ನೋಡಿ, ಒಂದೇ ಕುದುರೆಯನ್ನು ಇಬ್ಬರು ಹತ್ತು ಪ್ರಯತ್ನ ಮಾಡಬಾರದು. ಯಾಕಂದ್ರೆ ಒಂದು ಕುದುರೆ ಹತ್ತಿ ತಣಿಸೋದರಲ್ಲಿ ಇನ್ನೊಂದು ಕುದುರೆ ಖಾಲಿ ಉಳಿಯುವುದು. ಆಗ ಕುದುರೆ ಮನಬಂದಕ್ಕೆ ತಿರುಗಿ ಇನ್ನೊಬ್ಬರ ಕೈ ಸೇರುವುದು ಸಹಜ. ಆಗ ಕುದುರೆ ಒಡೆಯ ಮನಸ್ಸಿಗೆ ನೋವಾಗಬಹುದು, ಮರೆಯಾಗಿ ಹೋಗುವ ಪ್ರಸಂಗ ಬರಬಹುದು. ಸ್ವಲ್ಪ ಆಳವಾಗಿ ವಿಚಾರ ಮಾಡಿ ಕುದುರೆ ಹತ್ತೋ ಪ್ರಯತ್ನ ಮಾಡಿ. ನಿಜ ನಿನ್ನ ಮಾತು, ಆದರೆ ಕುದುರೆ ಉದಾಹರಣೆಯನ್ನ ನೀನು ತಪ್ಪು ನೋಡಿದೆ. ಯಾಕೆಂದ್ರೆ ಒಂದೇ ಕುದುರೆಯನ್ನ ಇಬ್ಬರು ಹತ್ತುವ ಪ್ರಯತ್ನ ಮಾಡಬಾರ್ದು. ಯಾಕೆಂದ್ರೆ ಒಂದು ಕುಳಿತವರಲ್ಲ ಜಗ್ಗಿ ಹಿಡಿದರೆ ಹಿಂದೆ ಕುಳಿತವರು ಚಾಟಿಯಿಂದ ಅದರ ಮೈ ಬಾಯುವಂತೆ ಬಾಧಿಸುತ್ತಾನೆ. ಆಗ ಇಬ್ಬರ ಭಾರವನ್ನು ಹೊತ್ತ ಕುದುರೆ ಸಹಿಸಲಾರದ ಸಂಕಟಕ್ಕೆ ಈಡಾಗಬೇಕಾಗುತ್ತದೆ. ಸಹಿಸಲಾರದ ಸಂಕಟಕ್ಕೆ ಈಡಾಗಬೇಕಾದರೆ ಮುಂದೆ ಕುಳಿತ ಲಗಾಮ್ ಜಗ್ಗಿ ಹಿಡಿಯದಿದ್ದರೆ ಹಿಂದಿನವನಿಂದ ಪೆಟ್ಟು ತಿನ್ನುತ್ತಿರಲಿಲ್ಲ ಆ ಕುದುರೆ. ಅದರ ಚಲನವಲನ ಹಾಗೇ ಮುಂದುವರಿಯುತ್ತಿತ್ತು. ಮುತ್ತು ಕೊಟ್ಟು ಸಂತೈಸಲು ಅದರ ಸ್ವಂತದ್ದಲ್ಲವಲ್ಲ ಸ್ವತ್ತು. ಕುದುರೆ ಒಡೆಯನ ಕಣ್ಣು ತಪ್ಪಿಸಿ ಅದಕ್ಕೆ ಮೈ ಹಿಕ್ಕಿ ಅದಕ್ಕೆ ಮುತ್ತು ಕೊಟ್ಟು ಅದನ್ನ ತಣಿಸುವುದೊಂದೇ ಇವನ ಚಟ. ಕೊನೆವರೆಗೆ ನೀವು ನನ್ನ ಕೈ ಬಿಡಿಸಲ್ಲ ತಾನೆ. ಈ ಪ್ರೇಮ ಕೊನೆವರೆಗೂ ಉಳಿಯಂಗೇ ನಿನ್ನೆದುರಿಗೆ ಬಂದು ನಿಂತಿದ್ದೇನೆ ಜಯ.